28 ದಾಟಿ 29 ಬಿತ್ತು ಇವತ್ತು. ಐ ಗೆಸ್ ಅವರೊಟ್ಟಿಗೆ ಸಂಪರ್ಕ ಇಟ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ನನ್ನ ಪ್ರಕಾರ ಒಂದು ಸಿನಿಮಾ ಕಲೆಕ್ಷನ್ ಬರೋದೇ ಈ ಥರ ಪ್ರೀತಿಯಿಂದ. ಸೊ ಐ ಗೆಸ್ ಈ 3 ವರ್ಷ ಅವ್ರು ಮಾತ್ರ ಅಲ್ಲ, ನಾವು ಕಾದಿದ್ವಿ. ಬಟ್ ಐ ಗೆಸ್ ಇನ್ನೂ ಸೇಫ್ ಇದೆ ಅಂತ ನಾನೇನು ಹೇಳ್ತಾ ಇಲ್ಲ. ಬಟ್ ಐ ಗೆಸ್ ಇದನ್ನು ನೋಡೋದಕ್ಕೆ ನಾವು ಕಾದಿದ್ದೀವಿ. ಆ್ಯಂಡ್ ಈಗ ಸಡನ್ನಾಗಿ ರಿಯಲೈಸ್ ಆಗ್ತದೆ, ಬೇಗ ಸುಸ್ತಾಗ್ತದೆ ಈಗ. ಬಟ್ ಐ ಜಸ್ಟ್ ಸೀ ದಟ್ ಆ ಸೌಂಡಿಂಗ್, ದಟ್ ಈಸ್ ವಾಟ್ ಇಸ್ ಐ ವಾಸ್ ವೇಟಿಂಗ್ ಫಾರ್ ಟು ಸೀ ದಿಸ್ ಪೀಪಲ್. ಆ್ಯಂಡ್ ಖುಷಿ ಆಯಿತು. ಪಾಯಿಂಟ್, ಕೇಕು ಹಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಫಸ್ಟ್ ಆಫ್ ಆಲ್ ಅದು ವೇಸ್ಟ್ ಆಗ್ತದೆ, ಫುಡ್ ವೇಸ್ಟ್ ಆಗುತ್ತೆ. ಹಾರ ಏನು ಹಾರ ನೀವು ಹಾಕಿದ್ದು ನೆಕ್ಸ್ಟ್ ಸೆಕೆಂಡಿಗೆ ಅದಕ್ಕೆ ಬೆಲೆ ಇಲ್ಲ, ದುಡ್ಡು ವೇಸ್ಟು. ನಾನು ಎಲ್ಲಿ ಇಟ್ಕೊಳ್ಳಿ ಹಾರಗಳನ್ನ? ಫಸ್ಟ್ ಆಫ್ ಆಲ್ ಆ ದುಡ್ಡಲ್ಲಿ ಯಾರಿಗಾದ್ರು ಒಳ್ಳೇದು ಮಾಡಿ ಅಂತ ಅಷ್ಟೇ, ಬೇರೇನಿಲ್ಲ. ಆ್ಯಂಡ್ ಇನ್ನೊಂದು, ನನಗೆ ಸ್ವೀಟ್ ಇಷ್ಟ ಇಲ್ಲ. ಚೆನ್ನಾಗಿದೆ, ಬಿಸಿಲಿದೆ ಕಾರಿ. Will anything has to be announced in a nice stylish way, right? Nimma birthday-ge yavaglu hosa cinema gala update lu ittu. Ee varsha Kabja cinema da bittu yadu hosa cinema announce. I think birthday and takshana announce madadu is all outdated yaar. I mean ondo yardo innond hero ishta agide nand ishta agide anta torskolbeka illa cinema ivattu announcement allunu ondo publicity ide adukondo decorum ide sumne bandu. ಸಿ, ಇವಾಗ ಹುಟ್ಟುಹಬ್ಬದಲ್ಲಿ ಸಿನಿಮಾ ಅನೌನ್ಸ್ ಮಾಡೋದ್ರಿಂದ ಏನು ಏನು ಸಾಧಿಸ್ತಾ ಇದ್ದೀವಿ ಆ್ಯಕ್ಚುಲಿ? ಓ, ಇನ್ನೂ ಕೆಲಸ ಇದೆ, ಕೆಲಸ ಖಾಲಿ ಆಗಿಲ್ಲ ಅಂತನಾ? ಅದು ಕೆಲಸ ಇದೆ, ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಐ ಡೋಂಟ್ ಥಿಂಕ್ ವಿ ಶುಡ್ ಬಿ ವೇಸ್ಟಿಂಗ್ ಮನಿ ಆನ್ ಅನ್ನೆಸೆಸರಿ ಪೋಸ್ಟರ್ಸ್ ಆ್ಯಂಡ್ ಪಬ್ಲಿಸಿಟೀಸ್. ಆ ದುಡ್ಡಲ್ಲಿ ಇನ್ನೊಂದಿಷ್ಟು ಹೆಲ್ಪ್ ಆಗುತ್ತೆ ಯಾರಿಗೆ? ನಾನು ಸಿನಿಮಾ ಮಾಡ್ತಾನೆ ಇದ್ದೀವಿ ಸರ್, ಸಿನಿಮಾ ಅನೌನ್ಸ್ ಆಗುತ್ತೆ. ಅನೌನ್ಸ್ ಆದಾಗ ನಿಮ್ಗಳ ಹತ್ರ ಹೇಳಿದೆ, ಇನ್ಯಾರ ಹತ್ರ ಹೇಳೋದು? ಬಟ್ ಇವಾಗ ಟ್ರೆಂಡ್ ಇಲ್ಲ ಅಂತ ಅನ್ನಿಸ್ತಾ, ಅಟ್ಲೀಸ್ಟ್ ಐ ಆಮ್ ನಾಟ್ ಫಾಲೋಯಿಂಗ್ ದ ಟ್ರೆಂಡ್ ದಟ್ ಬರ್ಡೇಗೆ ಏನೋ ಅನೌನ್ಸ್ ಮಾಡಬೇಕು, ವಿಶ್ ಮಾಡಬೇಕು. ಐ ಮೀನ್ ಸಿನಿಮಾ ಎಷ್ಟಿದೆ? 5 ಸಿನಿಮಾ, 7 ಸಿನಿಮಾ ಅದೆಲ್ಲ ಐ ನೋ ದೈ ಡೂ 1 ಸಿನಿಮಾ ಅಟ್ ಅ ಟೈಮ್. ಈಗ ಅಭಿಮಾನಿಗಳಿಗೆ ಒಂದಿರುತ್ತೆ, ನಮ್ಮ ವಾಸ್ತು ನಮ್ಮ ಗುರುದು ಈ ಬರ್ತಡೆ ಗಿಫ್ಟ್ ಮೂಲಕ ನಮ್ಮೆಲ್ಲ ಸಿಕ್ಕಿದೆ ನೋಡೋದಕ್ಕೆ. ಈಗಷ್ಟೇ ವಿಕ್ರಾಂತ್ ರೋಣ ರಿಲೀಸ್ ಆಗಿದೆ, ಇವತ್ತಿಗೆ ವಿಕ್ರಾಂತ್ ರೋಣ ಓ ಟಿ ಟಿಗೆ ಬಂದಿದೆ. ಆ್ಯಂಡ್ 3 ವರ್ಷ ಆಲ್ಮೋಸ್ಟ್ 3 ಇಯರ್ಸ್ ಆದಮೇಲೆ ಸಿಗ್ತಾ ಇದ್ದೀವಿ. ಇಟ್ ಇಸ್ ದ ಬೆಸ್ಟ್ ಥಿಂಗ್ ದಟ್ ಕ್ಯಾನ್ ಹ್ಯಾಪನ್. ಅನೌನ್ಸ್ಮೆಂಟಲ್ಲಿ ಏನಿದೆ ಸರ್? ಇಟ್ ಇಸ್ ಜಸ್ಟ್ ಅ ಟೆಂಪ್ರವರಿ ಫೇಸ್. ನಾಟ್ ಲೈಕ್ ದಟ್. ಐ ಥಿಂಕ್ ಇಟ್ಸ್ ಅ ಗುಡ್ ಕಾಸ್, ಗುಡ್ ಕಾಸ್. ನಾವೆಲ್ಲ ವರ್ಷಿಪ್ ಮಾಡೋವಂಥ ಒಂದು ಆ್ಯನಿಮಲ್, ನಮ್ಮ ಪ್ರೀತಿಯಾದಂಥ ಒಂದು ಹಸುಕರು ಅಂತ ಹೇಳ್ತೀವಿ ನಾವು ಅದನ್ನು. ಕರೆಕ್ಟಾಗಿ ಸೊ ತಾಯಿ ಸ್ಥಾನ ಕೊಡ್ತೀವಿ ಅದಕ್ಕೆ ನಾವು. ಆ್ಯಂಡ್ ಅವ್ರು ಕರೆದಾಗ ಐ ಥಿಂಕ್ ವಿತ್ ಆಲ್ ಮೈ ಹಾರ್ಟ್ ಐ ಅಗ್ರೀಡ್. ಐ ಆಮ್ ಹ್ಯಾಪಿ ದಟ್ ಐ ದೇ ಕಾಲ್ಡ್ ಮೀ. ಐ ಥಿಂಕ್ ನಾನು ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ, ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಐ ಆಮ್ ಮೋರ್ ಹ್ಯಾಪಿ ಫಾರ್ ದಟ್.